ರಾಜ್ಕುಮಾರ್ ಅಭಿಮಾನಿಗಳನ್ನ ಅಗಲಿ ಇವತ್ತಿಗೆ 6 ವರ್ಷ ತುಂಬಿದೆ. ಹೀಗಾಗಿ ಇವತ್ತು ರಾಜ್ಕುಮಾರ್ ಸಮಾಧಿ ಬಳಿ ಸೇರಿದ್ದ ಅಭಿಮಾನಿಗಳು ಸಮಾಧಿಗೆ ಪೂಜೆ ಸಲ್ಲಿಸಿ ಅಣ್ಣಾವ್ರು ಮತ್ತೆ ಹುಟ್ಟಿ ಬರಲಿ ಅಂತ ಪ್ರಾರ್ಥಿಸಿದ್ರು. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೆ, ಜನರಿದ್ದರೆ ನನ್ನ ಬೆನ್ನ ಹಿಂದೆ ಹೋರಾಡಲು ನಾನೆಂದು ಮುಂದೆ. ಕನ್ನಡಿಗರ ಮನಸ್ಸಿನಲ್ಲಿ ಇಂದಿಗೂ ಜೀವಂತವಾಗಿರೋ ನಟ ಡಾಕ್ಟರ್ ರಾಜ್ಕುಮಾರ್. ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅದ್ಭುತವಾದ ನಟನೆ ಮತ್ತು ಸುಶ್ರಾವ್ಯವಾದ ಕಂಠದಿಂದ ಎಲ್ಲರನ್ನ ರಂಜಿಸಿದ್ದ ಅಣ್ಣಾವ್ರು ಅಂದ್ರೆ ಅವರ ಅಭಿಮಾನಿಗಳಿಗೆ ಅಪಾರ ಗೌರವ. ನನ್ನ ದೇವರೆಂದೆ, ಜನರಿದ್ದರೆ ನನ್ನ ಬೆನ್ನ ಹಿಂದೆ ಹೋರಾಡಲು ನಾನೆಂದು ಮುಂದೆ. ರಾಜ್ಕುಮಾರ್ ಬದುಕಿರುವಷ್ಟು ದಿನ ಅಭಿಮಾನಿಗಳ ನಡುವೆಯೇ ಬದುಕಿದವರು. ಅಭಿಮಾನಿಗಳ ಪ್ರೀತಿಯನ್ನ ಪಡೆದು ಯಶಸ್ಸಿನ ಶಿಖರವನ್ನೇರಿದವರು. ಇಂಥ ಮೇರು ನಟ ನಮ್ಮನ್ನೆಲ್ಲ ಅಗಲಿ ಇಂದಿಗೆ 6 ವರ್ಷಗಳು. ಹೀಗಾಗಿ ಇವತ್ತು ರಾಜ್ಕುಮಾರ್ ಸಮಾಧಿಯ ಬಳಿ ಅವರ ಕುಟುಂಬದ ಸದಸ್ಯರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು. ಬೆಂಗಳೂರಿನ ಕಂಠೀರವ ಸ್ಟುಡಿಯೋದ ಆವರಣದಲ್ಲಿರೋ ರಾಜ್ ಪುಣ್ಯಭೂಮಿಯಲ್ಲಿ ಕುಟುಂಬ ಸದಸ್ಯರು ರಾಜ್ಕುಮಾರ್ ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಇದೇ ವೇಳೆ ನೆರೆದಿದ್ದ ಅಪಾರ ಅಭಿಮಾನಿಗಳು ಕೂಡ ಸಮಾಧಿಗೆ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಹಾಕಿ ತಮ್ಮ ಗೌರವ ಸಲ್ಲಿಸಿದ್ರು. ಅಪ್ಪಾಜಿಗೆ ಅವ್ರ ಕರಿಯರ್ ಹೆಂಗ್ ಫಿಕ್ಸ್ ಆಯ್ತು ಅಂದ್ರೆ, ಇಂಡಸ್ಟ್ರಿ ಬರ್ಬೇಕಾದ್ರೆ ಬೇಡ್ರ ಕಣ್ಣಪ್ಪ ಸಿನಿಮಾ ಮಾಡ್ಬೇಕಾದ್ರೆ ಅವರು ದೇವ್ರಿಗೆ ಕಣ್ಕೊಟ್ಟವ್ರು ಆ ಪಿಕ್ಚರ್ ನಲ್ಲಿ. ಆಮೇಲೆ ಅಭಿಮಾನಿಗಳನ್ನ ದೇವ್ರು ಅಂತ ಕರೆದವ್ರು. ಲಾಸ್ಟ್ಲಿ ಅಭಿಮಾನಿಗಳ ದೇವ್ರಿಗೆ ಕಣ್ಕೊಟ್ಬಿಟ್ಟು ಹೊಂಟೋದ್ರು. ಸಿ ದಟ್ ಇಸ್ ಅ ಸಿಂಪಲ್ ರೆಪ್ರೆಸೆಂಟೇಷನ್. ರಾಜ್ಕುಮಾರ್ ಬಗ್ಗೆ ಮಾತಾಡ್ಬೇಕು, ಸಿಂಪಲ್ ಆಗಿರ್ಬೇಕು, ಇಷ್ಟೇ ಸಾಕು. ಸೊ ಅವರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಪುಣ್ಯ ಸ್ಮರಣೆಯ ಅಂಗವಾಗಿ ರಾಜ್ಕುಮಾರ್ ಅವರಿಗೆ ಪ್ರಿಯವಾದ ತಿಂಡಿ ತಿನಿಸುಗಳನ್ನ ನೈವೇದ್ಯಕ್ಕಿಡಲಾಗಿತ್ತು. ಇದೇ ವೇಳೆ ಮಕ್ಕಳಾದ ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಐಡಿಯಲ್ ಫೌಂಡೇಶನ್ನ ಅಂಧ ಮಕ್ಕಳಿಗೆ ಸಿಹಿ ತಿನ್ನಿಸಿದ್ರು. ನಂತರ ಏರ್ಪಡಿಸಿದ್ದ ಅನ್ನದಾನ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡ್ರು. ಎಲ್ಲ ಅಭಿಮಾನಿಗಳಿಗೆ ಇಷ್ಟ ಹೇಳೋದು ನಾನು, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ 55 ವರ್ಷದಿಂದ ಸಾಕೊಂಡ್ ಬಂದಿದ್ದೀರಾ. ನಮ್ಮ ಜೀವ ಇರೋವರೆಗೂ ನಮ್ಮ ಜೀವ ಯಾವಾಗಲೂ ನಿಮಗೋಸ್ಕರ ಇಟ್ಟಿರ್ತೀವಿ. ಇನ್ನು ಈ ಪುಣ್ಯ ಭೂಮಿಯನ್ನ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡೋ ಸರ್ಕಾರದ ಕೆಲಸ ನಿಧಾನಗತಿಯಲ್ಲಿ ಸಾಗ್ತಿದ್ರು ಸ್ವಲ್ಪ ತೃಪ್ತಿದಾಯಕ ಎನಿಸುವಷ್ಟು ಕೆಲಸವಾಗಿದೆ. ಒಟ್ನಲ್ಲಿ ಅಭಿಮಾನಿಗಳೇ ದೇವರು ಅಂತಿದ್ದ ರಾಜ್ಕುಮಾರ್ ಪುಣ್ಯ ಸ್ಮರಣೆಯ ಕಾರ್ಯ ಅಭಿಮಾನಿಗಳಿಂದಲೇ ನೆರವೇರಿತು. ಹರೀಶ್, TV9 ಬೆಂಗಳೂರು.